ಅತ್ಯಂತ ಭಯಭೀತ ಮತ್ತು ಪೂಜ್ಯ ಎನಿಸುವ ಉರಗಗಳಲ್ಲಿ ಕಿಂಗ್ ಕೋಬ್ರಾ ಅಥವಾ ಕಾಳಿಂಗ ಅದರ ಭವ್ಯವಾದ ಗಾತ್ರ ಮತ್ತು ಮಾರಕ ಕಡಿತಕ್ಕೆ ಹೆಸರುವಾಸಿಯಾಗಿದೆ. ಅದರ ಸೌಂದರ್ಯ, ಬುಸುಗುಟ್ಟುವ ರೀತಿ ಮತ್ತು ಇನ್ನು ಕೆಲವು ಸೂಕ್ಷ್ಮ ವಿಚಾರಗಳಿಗೆ ಕಾಳಿಂಗ ಭಯ ಹುಟ್ಟಿಸಬಹುದು. ಇತರ ಹಾವುಗಳನ್ನೇ ಹೆಚ್ಚಾಗಿ ತಿಂದು ಬದುಕುವ ಕಾಳಿಂಗ ವಿಶ್ವದಲ್ಲಿನ ಅತ್ಯಂತ ವಿಷಪೂರಿತ ಹಾವಾಗಿದೆ. ಹಲವು ಪ್ರಭೇದದ ಉರಗಗಳಲ್ಲಿ ಗೂಡು ಕಟ್ಟುವ ಗುಣ ಇರುವುದು ಕಾಳಿಂಗನಿಗೆ ಮಾತ್ರ. ಮಂಗಳೂರಿನ ಪಿಲಿಕುಳ ನಿಸರ್ಗಧಾಮದಲ್ಲಿರುವ ಕಾಳಿಂಗಗಳ ವಿಶೇಷತೆ ತಿಳಿಯಲು ಈ ವಿಡಿಯೋ ತಪ್ಪದೆ ನೋಡಿ. ಕಾಳಿಂಗ ಸರ್ಪವನ್ನು ವೈಜ್ಞಾನಿಕವಾಗಿ ಓಫಿಯೋಫಾಗಸ್ ಹ್ಯಾನ್ನ ಅಂತ ಹೇಳ್ತಾ ಇದ್ದಾರೆ. ವಿಶೇಷ ಅಂತ ಹೇಳಿದರೆ ಕಾಳಿಂಗ ಸರ್ಪದ್ದು ಇದು ಹಾವುಗಳನ್ನೇ ತಿನ್ನುವ ಜಾತಿ. ಇದು ಅದು ಸಹ ಜೀವಂತವಾದ ಹಾವುಗಳನ್ನು ತಿನ್ನುವ ಒಂದು ಉರಗ ಇದೆ. ಅದಕ್ಕಾಗಿ ಅದರಲ್ಲಿ ಓಫಿಯೋಫಾಗಸ್ ಹ್ಯಾನ್ನ ಅಂತ ಹೇಳ್ತಾರೆ. ಅದರ ವಿಶೇಷ ಅಂತ ಹೇಳಿದರೆ ಅದು ಈಗ ನಮ್ಮ ಭಾರತದಲ್ಲಿ ನಮ್ಮ ರಾಷ್ಟ್ರೀಯ ಹಾವಾಗಿದೆ, ಸರ್ಪವಾಗಿದೆ. ಅಲ್ಲದೆ ಜಗತ್ತಿನಲ್ಲಿ ಅತಿ ಉದ್ದವಾದ ವಿಷಕಾರಿ ಸರ್ಪವಾಗಿದೆ. ಬಹುಶಃ ಅದೊಂದು ಇದು ಕಚ್ಚಿದರೆ ಅದು ಸುಮಾರು ಕಚ್ಚಿಸಿಕೊಂಡವ ಹೆಚ್ಚು ಅಂತೇಳಿದರೆ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆಯಲ್ಲಿ ಅವನ ಮರಣ ಖಚಿತ. ಇದು ಯಾಕೆ ಅಂತೇಳಿದರೆ ಅದರಲ್ಲಿರುವ ವಿಷ, ಒಂದು ಡೋಸ್ಗೆ ಒಂದು ಬೈಟ್ನಲ್ಲಿ ಬರುವ ವಿಷ ಅಂತ ಹೇಳಿದರೆ ಅದು ಸುಮಾರು 10-15 ಜನರನ್ನು ಕೊಲ್ಲುವಷ್ಟು ಅದರಲ್ಲಿ ಕ್ವಾಂಟಿಟಿ ಇರ್ತದೆ. ಅದು ಕಚ್ಚಿದರೆ ಒಂದು ಮರಣ ನಿಶ್ಚಿತ ಅಂತ. ಅಲ್ಲದೆ ಕಾಳಿಂಗ ಸರ್ಪ ಕಚ್ಚಿ ಸತ್ತ ಅಂತ ಕೇಸುಗಳು ಭಾಳ ಕಡಿಮೆ ಉಂಟು. ಯಾಕೆಂತೇಳಿದರೆ ಕಾಳಿಂಗ ಸರ್ಪ ನಿಮ್ಗೆ ಗೊತ್ತಿದ್ದಾಗೆ ಭಾಳ ಬುದ್ಧಿವಂತ ಹಾವು, ಮನುಷ್ಯನ ದೂರದಿಂದಲೇ ಅದು ಗುರ್ತಳಿತದೆ. ಅದಕ್ಕೆ ಬುದ್ಧಿ ಅಂತ ಹೇಳಿದರೆ ಅದಕ್ಕೆ ಜ್ಞಾನದ ಬಗ್ಗೆ, ಕೆಲವು ಹಾವುಗಳಿಗೆ ಬುದ್ಧಿ ಇರುವುದಿಲ್ಲ. ಅದು ಅದಕ್ಕೆ ತೊಂದರೆ ಮಾಡಲಿ ತೊಂದರೆ ಮಾಡದಿದ್ದರೆ ಕಚ್ಚಿ ಓಡಿಸಿ ಕಚ್ಚುವಂಥದ್ದುಂಟು. ಇದು ಅಂಥದ್ದು ಮಾಡೋದಿಲ್ಲ, ಅದು ಹತ್ತಿರ ಹೋದರೂ ಅದು ಹಾಗೆ ನೋಡ್ತದೆ. ಅದಕ್ಕೆ ತೊಂದರೆ ಆದಾಗ ಮಾತ್ರ ಅದು ಏನಾದರೂ ಕಚ್ಚಬೋದಲ್ಲ, ಇಲ್ಲದ ಕಚ್ಚೋದು. ಯಾಕೆಂದರೆ ನಮ್ಮ ಅನುಭವ ಇಲ್ಲಿ ಇದು ಭಾರತದಲ್ಲಿ ಮೃಗಾಲಯದಲ್ಲಿ ಅತ್ಯಂತ ಹೆಚ್ಚು ಕಾಳಿಂಗ ಸರ್ಪಗಳಿರುವ ಜಾಗ. ಅತ್ಯಂತ ಜಾಸ್ತಿ ಕಾಳಿಂಗ ಸರ್ಪಗಳ ಸ್ಟಾಕ್ ಇರುವಂಥ ಮೃಗಾಲಯ ಇದು ನಮ್ಮದು. ಇದು ನಮ್ಮ ಈ ಮೃಗಾಲಯಕ್ಕೆ ಕೇಂದ್ರ ಝೂ ಪ್ರಾಧಿಕಾರ ನಾವು ಅವರ ದಿನದಲ್ಲಿರೋದು. ಕೇಂದ್ರ ಝೂ ಪ್ರಾಧಿಕಾರದ್ದು ಇಲ್ಲಿ ಪ್ರತಿಯೊಂದನ್ನು ಅವರಿಗೆ ನಾವು ವರದಿ ವ್ಯಕ್ತಿಸಬೇಕು. ಕೇಂದ್ರ ಝೂ ಪ್ರಾಧಿಕಾರದ ಪ್ರಕಾರ ನಮಗೆ ಕಾಳಿಂಗ ಸರ್ಪದ ಸಂತಾನೋತ್ಪತ್ತಿಗೆ ಇಲ್ಲಿ ನಮಗೆ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಇಲ್ಲಿ ಮಾಡಲಿಕ್ಕೆ. ಯಾಕೆಂತೇಳಿದರೆ ಕಾಳಿಂಗ ಸರ್ಪಗಳು ಕಾಡಿನಲ್ಲಿ ಸಂತಾನೋತ್ಪತ್ತಿ ಆಗ್ತದೆ, ಮೊಟ್ಟೆ ಇಟ್ಟು ಮರಿ ಆಗ್ತದೆ ಅಲ್ಲಿ. ಆದರೆ ಕ್ಯಾಪ್ಟಿವ್ ಬ್ರೀಡಿಂಗ್ ಅಂತ ಹೇಳ್ತೇವೆ ಮೃಗಾಲಯಗಳಲ್ಲಿ, ಅದು ಕ್ಯಾಪ್ಟಿವ್ ಬ್ರೀಡಿಂಗ್ ಬಂಧನ ಅಲ್ಲ. ಅದಕ್ಕೆ ಇಲ್ಲಿ ಸಹ ನಾವು ಅದನ್ನು ಗೂಡಿನಲ್ಲಿ ಹಾಕಿದ್ದೆ, ಅದಕ್ಕೆ ಬೇಕಾದಂಥ ಅದು ಕಾಡಿನಲ್ಲಿ ಹೇಗೆ ಇರ್ತದೆ ಅಂದರೆ ಈ ವಾತಾವರಣವನ್ನು ಇಲ್ಲಿ ಪಿಳಿಕದಲ್ಲಿ ನಾವು ಸೃಷ್ಟಿಸಿದ್ದೇವೆ. ಕೆಲವರು ಸಣ್ಣ ಸಣ್ಣ ಗೂಡಿನಲ್ಲಿ ಹಾಕ್ತಾ ಇಲ್ಲ, ವಿಶಾಲವಾದ ಜಾಗದಲ್ಲಿ ಕಾಡಿನ ಪರಿಸರವನ್ನು ಸೃಷ್ಟಿಸಿ ಹಾಕ್ತಾ ಇದ್ದೀವಿ. ಅದು ಆಪ್ಟಿಸ್ಲಿ ಅಂತ ಹೇಳ್ತೇವೆ. ಅದರಲ್ಲಿ ಅಲ್ಲಿ ನಾವು ಕ್ಯಾಪ್ಟಿವ್ ಬ್ರೀಡಿಂಗಲ್ಲಿ ನಾವು ಸಕ್ಸಸ್ ಆಗಿದ್ದೇವೆ. ಒಂದು ಕೆಲವು ವರ್ಷದ ಹಿಂದೆ ಸುಮಾರು ಒಂದು 100 ಮರಿಗಳು ಬಂತು, ಮತ್ತೊಮ್ಮೆ ಒಂದು 50 ಮರಿಗಳು ಎರಡನೇ ಸಲ ಬಂದು ಅವುಗಳನ್ನು ಬೆಳೆಸಿ ಕಾಡಿಗೆ ಬಿಟ್ಟಿದ್ದೇವೆ ಕೆಲವನ್ನು ಇಟ್ಟು ಬಂದು. ಅಂದರೆ ಅದು ಆ ಟೆಕ್ನಿಕ್ ವಿಷಯ ನಮಗೆ ಪಿಳಿಕೊಳ್ಳೋಕ್ಕೆ ಅದು ಸಂತಾನೋತ್ಪತ್ತಿ ಆಗೋ ಟೆಕ್ನಿಕ್ ನಮಗೆ ಈಗ ಕರಗತ ಆಗಿದೆ ಅಂತ ಹೇಳ್ಬೋದು. ಅದು ಈಗ ಈ ವರ್ಷ ಸಹ ಪುನಃ ಅದನ್ನು ಅದರ ಸೀಸನ್ ಉಂಟು, ಅದನ್ನು ಮಾಡಲಿಕ್ಕೆ ಬೇರೆ ಬೇರೆ ರೀತಿ ವಿಧಾನಗಳುಂಟು. ಅದೆಲ್ಲ ಹಾಗೆ ಮಾಡಿ ಸಂತಾನೋತ್ಪತ್ತಿ ಮಾಡಿದ್ದಕ್ಕೆ ಅದು ಇತ್ತೀಚೆಗೆ ಒಂದು ದೊಡ್ಡ ಸೆಮಿನಾರ್ ಆಯಿತು, ವೆಬಿನಾರ್.
ಅದರಲ್ಲಿ ನಮಗೆ ಒಂದು ವಾರ ಕಾಳಿಂಗ ಸರ್ಪಗಳ ಬಗ್ಗೆ ಮಾಡಿ ಭಾರತ ದೇಶದೆಲ್ಲ ಜೂಗಳು ಭಾಗವಹಿಸಿದ್ರು.